ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕನ್ನಡದಲ್ಲಿ ಸಿ ಪ್ರೋಗ್ರಾಮಿಂಗ್ ಸೀರೀಸ್ ವಿಡಿಯೋಸ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ಕ್ಯಾನ್ ಎಫ್ ಪ್ರೀಡಿಫೈನ್ಡ್ ಫಂಕ್ಷನ್ ಬಗ್ಗೆ ನೋಡ್ತಾ ಹೋಗೋಣ. ಇಂದಿನ ವಿಡಿಯೋದಲ್ಲಿ ನಾವು ಪ್ರಿಂಟ್ ಎಫ್ ಫಂಕ್ಷನ್ ಬಗ್ಗೆ ನೋಡಿದ್ವು, ಅಂದ್ರೆ ಪ್ರೀವಿಯಸ್ ವಿಡಿಯೋದಲ್ಲಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ಕ್ಯಾನ್ ಎಫ್ ಬಗ್ಗೆ ನೋಡೋಣ. ಸ್ಕ್ಯಾನ್ ಎಫ್ ಒಂದು ಪ್ರೀಡಿಫೈನ್ಡ್ ಫಂಕ್ಷನ್. ಈ ಫಂಕ್ಷನ್ ನ ಏಂತಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಟು ಅಕ್ಸೆಪ್ಟ್ ಇನ್ಪುಟ್ ಫ್ರಮ್ ದ ಯೂಸರ್ಸ್. ನೀವೊಂದು ಪ್ರೋಗ್ರಾಮ್ ಬರೀತಿದ್ರೆ ಆಬ್ವಿಯಸ್ಲಿ ಯೂಸರ್ ಇಂದ ನೀವು ಇನ್ಪುಟ್ ನ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಈ ಪರ್ಟಿಕ್ಯುಲರ್ ಫಂಕ್ಷನ್ ನ ಯೂಸ್ ಮಾಡ್ತೀರಾ. ಇದೊಂದು ಪ್ರೀಡಿಫೈನ್ಡ್ ಫಂಕ್ಷನ್. ಪ್ರೀಡಿಫೈನ್ಡ್ ಫಂಕ್ಷನ್ ಅಂದ್ರೆ SAP ನೇ ನಿಮ್ಗೆ ಈ ಪರ್ಟಿಕ್ಯುಲರ್ ಫಂಕ್ಷನ್ ನ ಕೊಟ್ಟಿದೆ. ಓಕೆ, ಸೊ ಬನ್ನಿ ಈ ಪರ್ಟಿಕ್ಯುಲರ್ ಫಂಕ್ಷನ್ ಬಗ್ಗೆ ತುಂಬಾ ಡೀಪ್ ಆಗಿ ತಿಳ್ಕೊಳ್ಳೋಣ. ಸೊ ಸ್ಕ್ಯಾನ್ ಎಫ್ ಫಂಕ್ಷನ್ ಓವರ್ ವ್ಯೂ ನೋಡೋದಾದ್ರೆ, ನಾವು ಇಟ್ ಈಸ್ ಎ ಪ್ರೀಡಿಫೈನ್ಡ್ ಫಂಕ್ಷನ್. ಪ್ರೀಡಿಫೈನ್ಡ್ ಫಂಕ್ಷನ್ ಅಂದ್ರೆ ನೀವು ಡಿಕ್ಲೇರ್ ಮಾಡಿರೋದಲ್ಲ ಅಥವಾ ನೀವು ಡಿಫೈನ್ ಮಾಡಿರೋದಲ್ಲ, ಒಂದು ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಕಂಪೈಲರ್ ಜೊತೆನೆ ಈ ಪರ್ಟಿಕ್ಯುಲರ್ ಫಂಕ್ಷನ್ ಬರುತ್ತೆ, ಸ್ಕ್ಯಾನ್ ಎಫ್ ಫಂಕ್ಷನ್. ಸ್ಕ್ಯಾನ್ ಎಫ್ ಪರ್ಪಸ್ ನೋಡೋದಾದ್ರೆ, ದ ಸ್ಕ್ಯಾನ್ ಎಫ್ ಫಂಕ್ಷನ್ ಅಲೋ ಯು ಟು ಅಕ್ಸೆಪ್ಟ್ ಇನ್ಪುಟ್ ಫ್ರಮ್ ದ ಸ್ಟ್ಯಾಂಡರ್ಡ್ ಇನ್, ವಿಚ್ ಈಸ್ ಜನರಲಿ ದ ಕೀಬೋರ್ಡ್. ಅಂದ್ರೆ ಸ್ಕ್ಯಾನ್ ಎಫ್ ಫಂಕ್ಷನ್ ಅಲೋ ಯು ಟು ಅಕ್ಸೆಪ್ಟ್ ಇನ್ಪುಟ್ ಅಂದ್ರೆ ನಿಮ್ಮಿಂದ ಅಥವಾ ಡೆವಲಪರ್ ಇಂದ ಇನ್ಪುಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಯೂಸಿಂಗ್ ಸ್ಟ್ಯಾಂಡರ್ಡ್ ಇನ್ಪುಟ್ ಡಿವೈಸಸ್. ಸ್ಟ್ಯಾಂಡರ್ಡ್ ಇನ್ಪುಟ್ ಡಿವೈಸ್ ಏನು? ಜನರಲಿ ಕೀಬೋರ್ಡ್. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ಯೂಸ್ ಟು ಅಕ್ಸೆಪ್ಟ್ ದ ಕ್ಯಾರೆಕ್ಟರ್ಸ್, ಸ್ಟ್ರಿಂಗ್, ಫ್ಲೋಟಿಂಗ್ ಪಾಯಿಂಟ್ ನಂಬರ್ಸ್, ಇಂಟೀಜರ್ಸ್, ಆಕ್ಟಲ್ ಅಂಡ್ ಎಕ್ಸಾಡೆಸಿಮಲ್ ವ್ಯಾಲ್ಯೂಸ್ ಫ್ರಮ್ ದ ಯೂಸರ್ ಯೂಸಿಂಗ್ ಸ್ಟ್ಯಾಂಡರ್ಡ್ ಇನ್ಪುಟ್ ಡಿವೈಸ್ ವಿಚ್ ಇಸ್ ಕೀಬೋರ್ಡ್. ಅಂದ್ರೆ ನೀವು ಕೀಬೋರ್ಡ್ ಯೂಸ್ ಮಾಡಿಕೊಂಡು ಕ್ಯಾರೆಕ್ಟರ್ ಇರ್ಬೋದು, ಸ್ಟ್ರಿಂಗ್ ಇರ್ಬೋದು, ಫ್ಲೋಟಿಂಗ್ ಪಾಯಿಂಟ್ ನಂಬರ್ ಇರ್ಬೋದು, ಅಥವಾ ಇಂಟೀಜರ್ ಅಂದ್ರೆ ನಂಬರ್ಸ್ ಅಥವಾ ಎಕ್ಸ್ಟ್ರಾ ಡೆಸಿಮಲ್ ನಂಬರ್ಸ್ ನ ಅಕ್ಸೆಪ್ಟ್ ಮಾಡ್ಕೋಬಹುದು. ಗೊತ್ತಾಯ್ತಲ್ಲ. ಸೊ ಸ್ಕ್ಯಾನ್ ಎಫ್ ಸಿಂಟ್ಯಾಕ್ಸ್ ನೋಡೋದಾದ್ರೆ, ಸ್ಕ್ಯಾನ್ ಎಫ್ ಪರ್ಸೆಂಟೇಜ್ ಡಿ ಕಾಮ ಅಂಡ್ ವೇರಿಯಬಲ್ ನೇಮ್. ಸೊ ಇದು ಒಂದು ಸಿಂಪಲ್ ಸಿಂಟ್ಯಾಕ್ಸ್. ಈ ಸಿಂಟ್ಯಾಕ್ಸ್ ಅಲ್ಲಿ ಏನ್ ಮಾಡ್ತಿದೆ ಅಂದ್ರೆ, ನೀವು ಕಂಪೈಲರ್ಗೆ ಹೇಳ್ತಿದ್ದೀರಾ ಒಂದು ಪರ್ಸೆಂಟೇಜ್ ಡಿ. ನೀವು ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್ ಅಲ್ಲೂ ನೋಡ್ಬೋದು, ಸ್ಪೆಸಿಫೈಯರ್ ಅಂತರ ಡಿಸ್ಕಸ್ ಮಾಡುದು, ಇಂಟೀಜರ್ಗೆ ಡಿ ಯೂಸ್ ಮಾಡ್ತೀವಿ ಅಥವಾ ಐ ಯೂಸ್ ಮಾಡ್ತೀವಿ, ಫ್ಲೋಟಿಂಗ್ ಪಾಯಿಂಟ್ ನಂಬರ್ಗೆ ಎಫ್ ಯೂಸ್ ಮಾಡ್ತೀವಿ, ಕ್ಯಾರೆಕ್ಟರ್ಗೆ ಸಿ ಯೂಸ್ ಮಾಡ್ತೀವಲ್ವಾ. ಅದೇ ರೀತಿ ಇವಾಗ ನಾವು ಕಂಪೈಲರ್ಗೆ ಏನ್ ಹೇಳ್ತಿದ್ದೀವಿ, ನಿಮ್ಮ ವೇರಿಯಬಲ್ ಇದೆ, ಆ ವೇರಿಯಬಲ್ ನೇಮ್ ಏನು? ವ್ಯಾರ್ ಅಂಡರ್ ಸ್ಕೋರ್ ನೇಮ್ ಅಂತ. ನೀವು ಯೂಸರ್ ಇಂದ ಒಂದು ಇಂಟೀಜರ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆ ಅಕ್ಸೆಪ್ಟ್ ಮಾಡ್ಕೊಂಡಿರೋ ಇಂಟೀಜರ್ ನ ನೀವು ವೇರಿಯಬಲ್ ಗೆ ಅಸೈನ್ ಮಾಡಿ ಅಥವಾ ಆ ವೇರಿಯಬಲ್ ಅಲ್ಲಿ ಸ್ಟೋರ್ ಮಾಡಿ. ಈ ಆ್ಯಂಡ್ ಸಿಂಬಲ್ ಇದೆಯಲ್ಲ, ಆ್ಯಂಡ್ ಸಿಂಬಲ್ ನೀವು ಆ ಪರ್ಟಿಕ್ಯುಲರ್ ವೇರಿಯಬಲ್ ಲೊಕೇಶನ್ ಅಲ್ಲಿ ಹೋಗಿ ಸ್ಟೋರ್ ಆಗ್ಬೇಕು ಅನ್ನೋದನ್ನ ನೀವು ಸ್ಪೆಸಿಫೈ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ನಾನು ಪಾಯಿಂಟರ್ ರಿಲೇಟೆಡ್ ಟಾಪಿಕ್ಸ್ ಹೇಳ್ಕೊಟ್ಟಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಆ್ಯಂಡ್ ಸಿಂಬಲ್ ಅಂದ್ರೆ ಏನು ಅಂತ. ಸೊ ಆಸ್ ಆಫ್ ನೋ ಈ ಪರ್ಟಿಕ್ಯುಲರ್ ಸಿಂಟ್ಯಾಕ್ಸ್ ನ ನೀವು ಜಸ್ಟ್ ಮೆಮೊರೈಸ್ ಮಾಡ್ಕೊಂಡ್ರೆ ಸಾಕು. ಸೊ ನೀವಿಲ್ಲಿ ನೋಡ್ಬೋದು, ದಿಸ್ ಪ್ರೋಗ್ರಾಮ್ ವಿಲ್ ರೀಡ್ ದ ಇಂಟೀಜರ್ ವ್ಯಾಲ್ಯೂ ದಟ್ ಯೂಸರ್ ಎಂಟರ್ಸ್ ಆನ್ ದ ಕೀಬೋರ್ಡ್ ಫಾರ್ ದ ಕೀಬೋರ್ಡ್. ಗೊತ್ತಾಯ್ತಲ್ಲ. ಅಂಡ್ ದಿಸ್ ಆಂಪರ್ಸೆಂಟ್ ಡಿ ಈಸ್ ಸೇಮ್ ಆಸ್ ದ ಸ್ಪೆಸಿಫೈರ್ ವಿಚ್ ಇಸ್ ಫಾರ್ ಪ್ರಿಂಟ್ ಎಫ್. ಸೊ ಮಸ್ಟ್ ಬಿ ಡಿಕ್ಲೇರ್ಡ್ ಆಸ್ ಎನ್ ಇಂಟ್, ಮೀನ್ ಟು ಸೇ ವೇರಿಯಬಲ್ ನೇಮ್ ಆಸ್ ಟು ಬಿ ಯುವರ್ ಇಂಟೀಜರ್. ಗೊತ್ತಾಯ್ತಲ್ಲ. ಅಂಡ್ ಏನು ಯೂಸರ್ ಎಂಟರ್ ಮಾಡ್ತಾರೋ ವ್ಯಾಲ್ಯೂನ, ಅದು ಈ ವೇರಿಯಬಲ್ ನೇಮ್ ಅಂತ ವೇರಿಯಬಲ್ಗೆ ಹೋಗಿ ಅಸೈನ್ ಆಗುತ್ತೆ. ಓಕೆ, ಸೊ ಮುಂದೆ ನೋಡೋದಾದ್ರೆ ಸ್ಪೆಸಿಫೈಯರ್ಸ್. ಸ್ಕ್ಯಾನ್ ಎಫ್ ಅಕ್ಸೆಪ್ಟಿಂಗ್ ವ್ಯಾಲ್ಯೂ ಫ್ರಮ್ ದ ಯೂಸರ್. ಸ್ಕ್ಯಾನ್ ಎಫ್ ಎಂತಕ್ಕೆ ಯೂಸ್ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಹಾಗೆ, ದಿಸ್ ಫಂಕ್ಷನ್ ಇಸ್ ಯೂಸ್ ಟು ಅಕ್ಸೆಪ್ಟ್ ವ್ಯಾಲ್ಯೂ ಫ್ರಮ್ ದ ಯೂಸರ್. ಒಬ್ಬ ಡೆವಲಪರ್ ಇಂದ ಅಥವಾ ಒಬ್ಬ ಯೂಸರ್ ಇಂದ ನೀವು ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಾದ್ಮೇಲೆ ಅಪ್ಲಿಕೇಶನ್ ರನ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನೀವು ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದ್ದೀರಾ ಸಿಂಪಲ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ, ನೀವು ಅವಾಗ ಅದಕ್ಕೆ ಪ್ರಿನ್ಸಿಪಲ್ ಅಮೌಂಟ್ ಎಂಟರ್ ಮಾಡ್ಬೇಕಾಗತ್ತೆ ಆಸ್ ಎ ಯೂಸರ್, ಪ್ಲಸ್ ಸಿಂಪಲ್ ರೇಟ್ ಆಫ್ ಇಂಟ್ರೆಸ್ಟ್ ಎಂಟರ್ ಮಾಡ್ಬೇಕಾಗತ್ತೆ. ಸೊ ದಟ್ ಇಟ್ ವಿಲ್ ಕ್ಯಾಲ್ಕುಲೇಟ್ ಯುವರ್ ಆಕ್ಚುಯಲ್ ಇಂಟ್ರೆಸ್ಟ್ ಅಲ್ವಾ. ಸೊ ಹಾಗಾಗಿ ಸ್ಕ್ಯಾನ್ ಆಫ್ ಫಂಕ್ಷನ್ ನ ಆ ಪರ್ಟಿಕ್ಯುಲರ್ ಪರ್ಪಸ್ ಯೂಸರ್ ಇಂದ ವ್ಯಾಲ್ಯೂ ಅಕ್ಸೆಪ್ಟ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರೆ. ಸೊ ನೌ ಸ್ಕ್ಯಾನ್ ಎಫ್ ಫಂಕ್ಷನ್ ಯೂಸಸ್ ಸೇಮ್ ಪ್ಲೇಸ್ ಹೋಲ್ಡರ್ ಆರ್ ಸ್ಪೆಸಿಫೈರ್ ಆಸ್ ಅ ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್. ಪ್ರಿಂಟ್ ಎಫ್ ಅಲ್ಲಿ ಕೂಡ ಇದನ್ನ ನೋಡಿದು, ಸ್ಕ್ಯಾನ್ ಎಫ್ ವ್ಯಾಲ್ಯೂ ಇಸ್ ಆಂಪರ್ಸೆಂಟ್ ಪ್ಲೇಸ್ ಹೋಲ್ಡರ್ ಅಥವಾ ಪರ್ಸೆಂಟೇಜ್ ಪ್ಲೇಸ್ ಹೋಲ್ಡರ್. ಈ ಪ್ಲೇಸ್ ಹೋಲ್ಡರ್ ಯಾವೆಲ್ಲ ವ್ಯಾಲ್ಯೂಸ್ ಇರುತ್ತೆ, ಇಂಟೀಜರ್ ಆಗಿದೆ ನಿಮ್ಮ ವೇರಿಯಬಲ್ ನೀವು
ಪರ್ಸೆಂಟೇಜ್ ಡಿ ಅಥವಾ ಪರ್ಸೆಂಟೇಜ್ ಐ ಯೂಸ್ ಮಾಡ್ಬೋದು, ಕ್ಯಾರೆಕ್ಟರ್ ಆಗಿದ್ರೆ ಪರ್ಸೆಂಟೇಜ್ ಸಿ ಯೂಸ್ ಮಾಡ್ಬೇಕು ನಿಮ್ಮ ವೇರಿಯಬಲ್ ಟೈಪ್, ಫ್ಲೋಟಿಂಗ್ ಪಾಯಿಂಟ್ ನಂಬರ್ ಆಗಿದ್ರೆ ಪರ್ಸೆಂಟೇಜ್ ಎಫ್ ಯೂಸ್ ಮಾಡ್ಬೇಕು, ಸ್ಟ್ರಿಂಗ್ ಆಗಿದ್ರೆ ಪರ್ಸೆಂಟೇಜ್ ಎಸ್ ಯೂಸ್ ಮಾಡ್ಬೇಕು, ಸೇಮ್ ಆಸ್ ಯುವರ್ ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಬನ್ನಿ ಇವಾಗ ಈ ಸ್ಕ್ಯಾನ್ಎಫ್ ನ ಹೇಗೆ ಯೂಸ್ ಮಾಡೋದು ಅಂತ ನಾವು ಡೆಮೋ ನೋಡೋಣ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಆನ್ಲೈನ್ ಜಿ ಡಿ ಬಿ ಸಿ ಕಂಪೈಲರ್ ಯೂಸ್ ಮಾಡ್ತೀನಿ. ಸೊ ದಟ್ ನೀವು ಸಿ ಬಿ ಸಾಫ್ಟ್ವೇರ್ ನ ಇನ್ಸ್ಟಾಲ್ ಮಾಡೋ ನೆಸೆಸಿಟಿ ಇರಲ್ಲ, ಜಸ್ಟ್ ನಿಮ್ಮ ಕಂಪ್ಯೂಟರ್ ಇಂಟರ್ನೆಟ್ ಕನೆಕ್ಟ್ ಆಗಿ ಒಂದು ಬ್ರೌಸರ್ ಇದ್ರೆ ಸಾಕು. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಿಂಟ್ ಎಫ್ ಪ್ರಿಂಟ್ ಸ್ಟೇಟ್ಮೆಂಟ್ ಗೋಸ್ಕರ ಯೂಸ್ ಮಾಡ್ತೀವಿ. ನಾವು ಒಂದು ವೇರಿಯಬಲ್ ಡಿಕ್ಲೇರ್ ಮಾಡ್ತೀನಿ ನಮ್ ಒನ್ ಅಂತ, ವಿಚ್ ಇಸ್ ಆಫ್ ಟೈಪ್ ಇಂಟೀಜರ್. ಸೊ ನಾವು ಪ್ರಿಂಟ್ ಎಫ್ ಕಮ್ಯಾಂಡ್ ಯೂಸ್ ಮಾಡ್ಕೊಂಡು ನಾವು ಯೂಸರ್ಗೆ ಹೇಳೋಣ ಎಂಟರ್ ದ ವ್ಯಾಲ್ಯೂ ಅಂತ. ಸೊ ಈ ಪ್ರೋಗ್ರಾಮ್ ರನ್ ಮಾಡಿದ್ರೆ ಏನಂತ ತೋರಿಸುತ್ತೆ ನಮ್ಗೆ, ಇದು ಜಸ್ಟ್ ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್ ಇರೋದ್ರಿಂದ ಎಂಟರ್ ದ ವ್ಯಾಲ್ಯೂ ಅಂತ ಪ್ರಿಂಟ್ ಆಗಿ ಪ್ರೋಗ್ರಾಮ್ ಟರ್ಮಿನೇಟ್ ಆಗ್ತಿದೆ ನೋಡಿ. ಸೊ ನಾವು ಈಗ ಎಂಟರ್ ದ ವ್ಯಾಲ್ಯೂ ಅಂತ ಆದ್ಮೇಲೆ ನಾವು ಈ ನಂಬರ್ ಒನ್ಗೆ ಹಿಂದಿನ ಸೆಷನ್ ಅಲ್ಲಿ ನೀವೇನ್ ನೋಡಿದ್ರೆ ಈ ತರ ಇನಿಷಿಯಲೈಸ್ ಮಾಡ್ತಿದ್ರಿ 10 ಅಂತ ಪ್ರೋಗ್ರಾಮೆಟಿಕಲಿ. ನಾವು ಪ್ರೋಗ್ರಾಮೆಟಿಕಲಿ ಇನಿಷಿಯಲೈಸ್ ಮಾಡಿದ್ರೆ ಯೂಸರ್ ಇಂದ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಏನ್ ಯೂಸ್ ಮಾಡ್ಬೇಕು, ಸ್ಕ್ಯಾನ್ ಎಫ್, ಸ್ಕ್ಯಾನ್ ಎಫ್ ಆಮ್ ಪರ್ಸೆಂಟೇಜ್ ಡಿ ಕಾಮ ನಮ್ ಒನ್, ಬಟ್ ರಿಮೆಂಬರ್ ಅಂಡ್ ಸಿಂಬಲ್ ಯೂಸ್ ಮಾಡ್ಬೇಕು ಇಲ್ಲಿ. ಕ್ಲಿಯರ್ ಅಲ್ಲ? ಸೊ ರನ್ ಮಾಡಿ. ಈಗ ಎಂಟರ್ ದ ವ್ಯಾಲ್ಯೂ ಅಂತ ತೋರಿಸ್ತಿದೆ, ಸೆಮಿಕೋಲನ್ ಹಾಕಿಲ್ಲ ಇಲ್ಲಿ, ಗೊತ್ತಾಯ್ತಲ್ಲ. ಸೊ ಇನಿಷಿಯಲ್ ಡೇಸ್ ಅಲ್ಲಿ ನೀವು ಎಷ್ಟು ಪ್ರೋಗ್ರಾಮ್ ನ ಎಷ್ಟು ಸಿಂಪಲ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ತೀರೋ ಅಷ್ಟು ಒಳ್ಳೇದು. ನೀವು ಇಲ್ಲಿ ನೋಡ್ಬೋದು ಎಂಟರ್ ದ ವ್ಯಾಲ್ಯೂ ಅಂತ ಪ್ರಿಂಟ್ ಆಗ್ತಿದೆ, ಜೊತೆಗೆ ಇಲ್ಲೊಂದು ಕರ್ಸರ್ ಬ್ಲಿಂಕ್ ಆಗ್ತಿದೆ, ನೀವು ಎಂಟರ್ ಮಾಡ್ಬೇಕು ವ್ಯಾಲ್ಯೂನ 1 2 3 4. ಓಕೆ, ಸೊ ವ್ಯಾಲ್ಯೂನ ಅಕ್ಸೆಪ್ಟ್ ಮಾಡ್ಕೊತ್ತು, ಬಟ್ ಅಕ್ಸೆಪ್ಟ್ ಮಾಡ್ಕೊಂಡಿರೋ ವ್ಯಾಲ್ಯೂನ ನಾವೇನು ಮಾಡ್ತಾ ಇಲ್ಲ. ಸೊ ಮತ್ತೆ ನಾವು ಅದನ್ನ ಯೂಸರ್ಗೆ ಪ್ರಿಂಟ್ ಮಾಡೋಣ. ಪ್ರಿಂಟ್ ಎಫ್ ವ್ಯಾಲ್ಯೂ ಈಸ್ ಆಮ್ ಪರ್ಸೆಂಟೇಜ್ ಡಿ. ಪ್ರಿಂಟ್ ಎಫ್ ಹೇಗೆ ಯೂಸ್ ಮಾಡ್ಬೋದು ಅಂತ, ಯೂಸ್ ಮಾಡ್ಬೇಕು ಅಂತ ನಿಮಗೆ ಗೊತ್ತು. ಸೊ ನಾವು ವ್ಯಾಲ್ಯೂ ಸ್ಟೋರ್ಡ್ ಇನ್ ನಂಬರ್ ಒನ್ ನ ಪ್ರಿಂಟ್ ಮಾಡ್ತಾ ಇದೀವಿ. ಸೊ ರನ್ ಮಾಡೋಣ ಪ್ರೋಗ್ರಾಮ್. ಮತ್ತೆ ಸೆಮಿಕೋಲನ್ ಮಿಸ್ ಆಗಿದೆ. 1 1 2 2 3 4 ನೋಡಿ, ಎಂಟರ್ಡ್ ವ್ಯಾಲ್ಯೂ, ಎಂಟರ್ ದ ವ್ಯಾಲ್ಯೂ ಅಂತ ಇನ್ಪುಟ್ ಕೇಳ್ತು. ನಾನು 1 2 3 4 1 1 2 2 3 4 ಎಂಟರ್ ಮಾಡಿದೆ. ಅದಾದ್ಮೇಲೆ ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್ ಯೂಸ್ ಮಾಡ್ಕೊಂಡು ನಾನು ಏನ್ ಪ್ರಿಂಟ್ ಮಾಡ್ತಿದ್ದೀನಿ, ಎಂಟರ್ಡ್ ವ್ಯಾಲ್ಯೂ ಈಸ್ ಅಂತ ಪ್ರಿಂಟ್ ಮಾಡ್ತಿದ್ದೀನಿ. ಗೊತ್ತಾಯ್ತಲ್ಲ ಫ್ರೆಂಡ್, ಈ ರೀತಿ ನೀವು ನಂಬರ್ಸ್ ಇಂಟೀಜರ್ ಅಥವಾ ಕ್ಯಾರೆಕ್ಟರ್ ನ ಅಕ್ಸೆಪ್ಟ್ ಮಾಡ್ಕೋಬಹುದು. ಸೊ ಇವಾಗ ಇಂಟೀಜರ್ ಬದಲು ನಾವು ಒಂದು ಫ್ಲೋಟಿಂಗ್ ಪಾಯಿಂಟ್ ನಂಬರ್ ನ ಡಿಕ್ಲೇರ್ ಮಾಡೋಣ. ಫ್ಲೋಟ್, ಎಂಟರ್ ದ ನಂಬರ್. ಫ್ಲೋಟ್ ಯೂಸ್ ಮಾಡಿದ್ರೆ ನೀವೇನು ಯೂಸ್ ಮಾಡ್ಬೇಕು, ಪರ್ಸೆಂಟೇಜ್ ಡಿ ಬದಲು ಪರ್ಸೆಂಟೇಜ್ ಎಫ್ ಯೂಸ್ ಮಾಡ್ಬೇಕು ಸ್ಕ್ಯಾನ್ ಎಫ್ ಅಲ್ಲಿ. ಸೊ ಆಮೇಲೆ ಪ್ರಿಂಟ್ ಮಾಡ್ಬೇಕಾದ್ರೂ ಪರ್ಸೆಂಟೇಜ್ ಎಫ್ ಯೂಸ್ ಮಾಡ್ಬೇಕು, ಗೊತ್ತಾಯ್ತಲ್ಲ. ಮತ್ತೆ ಪ್ರೋಗ್ರಾಮ್ ರನ್ ಮಾಡೋಣ. 1 1 2 2 3 4 5 ಎಂಟರ್ ಮಾಡ್ತಿದ್ದೀನಿ, ಎಂಟರ್. ಸೊ ನೀವಿಲ್ಲಿ ನೋಡ್ಬೋದು ನನ್ನಿಂದ ಆಸ್ ಎ ಡೆವಲಪರ್ ಅಥವಾ ಯೂಸರ್ ಇಂದ ಇನ್ಪುಟ್ ಅಕ್ಸೆಪ್ಟ್ ಮಾಡ್ಕೊತ್ತು ಸ್ಕ್ಯಾನ್ ಆಫ್ ಸ್ಟೇಟ್ಮೆಂಟ್ ಇಂದ. ಸೊ ನೆಕ್ಸ್ಟ್ ಎಂಟರ್ಡ್ ವ್ಯಾಲ್ಯೂ ಈಸ್, ಇದು ಪ್ರಿಂಟ್ ಮಾಡ್ತಾ ಇದೆ. ಫ್ಲೋಟಿಂಗ್ ಪಾಯಿಂಟ್, ಸಿನ್ಸ್ ಇಟ್ಸ್ ಎ ಫ್ಲೋಟಿಂಗ್ ಪಾಯಿಂಟ್ ನಂಬರ್, ನೀವು ಡೆಸಿಮಲ್ ನ ಎಂಟರ್ ಮಾಡಿದವ್ರು ಕೂಡ ಆಟೋಮೆಟಿಕಲ್ ಡೆಸಿಮಲ್ ಬರುತ್ತೆ. ಬಟ್ ನೀವು ಈ ನಂಬರ್ ಆಫ್ ಡೆಸಿಮಲ್, 6 decimals ಇದೆ, ಇದನ್ನ ಬರೀ 2 decimal ರಿಸ್ಟ್ರಿಕ್ಟ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಈ ಪ್ರಿಂಟ್ ಎಫ್ ಸ್ಟೇಟ್ಮೆಂಟ್ ಅಲ್ಲಿ ಡಾಟ್ 2, 3 decimal ಪ್ಲೇಸಸ್ ಬೇಕು ಅಂದ್ರೆ ಡಾಟ್ 3 ಪರ್ಸೆಂಟೇಜ್ ಸಿಂಬಲ್ ಆದ್ಮೇಲೆ. ಸೊ ಮತ್ತೆ ಪ್ರೋಗ್ರಾಮ್ ರನ್ ಮಾಡೋಣ. 12.345 ಅಂತ ಎಂಟರ್ ಮಾಡ್ತಿದ್ದೀನಿ. ದೋ 12.345 3 decimal ಪ್ಲೇಸಸ್ ಎಂಟರ್ ಮಾಡಿದ್ರು ಕೂಡ ಅದು ನಮ್ಗೆ 2 decimal ಪ್ಲೇಸಸ್ ಪ್ರಿಂಟ್ ಆಗ್ತಿದೆ. ಯಾಕೆ ಹೇಳಿ, ಪರ್ಸೆಂಟೇಜ್ 2 ನಾನು ಇದನ್ನ ಫಾರ್ಮೆಟ್ ಮಾಡ್ತಾ ಇದ್ದೀನಿ ಔಟ್ಪುಟ್ ಪ್ರಿಂಟ್ ಮಾಡ್ಬೇಕಾದ್ರೆ. ಗೊತ್ತಾಯ್ತಲ್ಲ, ಈ ರೀತಿ ನೀವು ಒಂದು ಫ್ಲೋಟಿಂಗ್ ಪಾಯಿಂಟ್ ನಂಬರ್ ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂದ್ರೆ ಸ್ಕ್ಯಾನ್ ಎಫ್ ಕಮ್ಯಾಂಡ್ ಅಲ್ಲಿ ಪರ್ಸೆಂಟೇಜ್ ಎಫ್ ನ ಯೂಸ್ ಮಾಡ್ಬೇಕಾಗತ್ತೆ. ಸಿಮಿಲರ್ಲಿ ಕ್ಯಾರೆಕ್ಟರ್, ಸೊ ಲೆಟ್ ಅಸ್ ಡಿಕ್ಲೇರ್ ಎ ವೇರಿಯಬಲ್ ವಿಚ್ ಇಸ್ ಆಫ್ ಟೈಪ್ ಕ್ಯಾರೆಕ್ಟರ್, ಸಿ ವ್ಯಾಲ್. ಸೊ ಎಂಟರ್ ದ ವ್ಯಾಲ್ಯೂ, ಕ್ಯಾರೆಕ್ಟರ್ ಏನ್ ಯೂಸ್ ಮಾಡ್ಬೇಕು, ಪರ್ಸೆಂಟೇಜ್ ಸಿ. ಸೊ
ವೇರಿಯಬಲ್ ನೇಮ್ ಹಾಕಿ ಸಿ ವ್ಯಾಲ್. ಈ ಪರ್ಸೆಂಟೇಜ್ ಅಥವಾ ಆ್ಯಂಡ್ ಸಿಂಬಲ್ ಏನ್ ಯೂಸ್ ಅಂದ್ರೆ, ಸ್ಕ್ಯಾನ್ ನೀವು ಎಂಟರ್ ಮಾಡಿದ ವ್ಯಾಲ್ಯೂನ ಈ ಅಡ್ರೆಸ್ ಅಡ್ರೆಸ್ ಆಫ್ ದಿಸ್ ಪರ್ಟಿಕ್ಯುಲರ್ ವೇರಿಯಬಲ್ ಇರುತ್ತಲ್ಲ ಅಲ್ಲಿ ಹೋಗಿ ಸ್ಟೋರ್ ಮಾಡುತ್ತೆ, ಆ ಮೆಮೊರಿ ಲೊಕೇಶನ್ ಅಲ್ಲಿ ಸ್ಟೋರ್ ಮಾಡುತ್ತೆ. ಸೊ ದಟ್ ನೀವು ಪ್ರಿಂಟ್ ಗೆ ಈ ಕಂಟೆಂಟ್ ಆಫ್ ದಿಸ್ ವ್ಯಾಲ್ಯೂ ಪ್ರಿಂಟ್ ಮಾಡಿದಾಗ ನೀವು ಏನ್ ಆ ಮೆಮೊರಿ ಲೊಕೇಶನ್ ಅಲ್ಲಿ ಸ್ಟೋರ್ ಮಾಡ್ತಿರೋ ಅದೇನೇ ಪ್ರಿಂಟ್ ಆಗುತ್ತೆ. ಸೊ ಎಂಟರ್ಡ್ ವ್ಯಾಲ್ಯೂ ಈಸ್ ಕ್ಯಾರೆಕ್ಟರ್ ಗೆ ಏನ್ ಯೂಸ್ ಮಾಡ್ಬೇಕು, ಪರ್ಸೆಂಟೇಜ್ ಸಿ, ವೇರಿಯಬಲ್ ನೇಮ್ ಚೇಂಜ್ ಮಾಡಿ ಸಿ ವ್ಯಾಲ್. ಓಕೆ, ಸೊ ವಿ ಎಂಟರ್ ನೋಡಿ, ಎಂಟರ್ಡ್ ವ್ಯಾಲ್ಯೂ ಇಸ್ ವಿ, ಗೊತ್ತಾಯ್ತಲ್ಲ. ಸೊ ಈ ರೀತಿ ಕ್ಯಾರೆಕ್ಟರ್ ನ ನೀವು ಅಕ್ಸೆಪ್ಟ್ ಮಾಡ್ಕೋಬಹುದು. ಅಸ್ಯೂಮ್ ದಟ್ ನೀವು ವೇಣುಗೋಪಾಲ್ ಅಥವಾ ಯಾವುದೇ ಒಂದು ಸ್ಟ್ರಿಂಗ್ ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳಿ. ನಿಮ್ಗೆ ಗೊತ್ತಿರೋ ಹಾಗೆ ಸೀಕ್ವೆನ್ಸ್ ಆಫ್ ಕ್ಯಾರೆಕ್ಟರ್ ನ ಹೇಗೆ ಡಿಕ್ಲೇರ್ ಮಾಡೋದು, ಕ್ಯಾರೆಕ್ಟರ್ ಸಿ ವ್ಯಾಲ್, ಅದಾದ್ಮೇಲೆ ನೀವು ಎರಡು ಸ್ಕ್ವೇರ್ ಬ್ರೇಸಸ್ ನ ಹಾಕಿದ್ರೆ ಬ್ರಾಕೆಟ್ ಹಾಕಿದ್ರೆ ಅದು ಕ್ಯಾರೆಕ್ಟರ್ ಅರೇ ಆಗುತ್ತೆ, ಗೊತ್ತಾಯ್ತಲ್ಲ. ಈ ಸ್ಕ್ವೇರ್ ಬ್ರಾಕೆಟ್ ಎಂತ ಯೂಸ್ ಮಾಡ್ತಾರೆ, ಅರೇ ಡಿಕ್ಲೇರ್ ಮಾಡೋದಕ್ಕೆ. ಬಟ್ ನಮ್ಮ ಅರೇ ಈಸ್ ಆಫ್ ಟೈಪ್ ವಾಟ್, ಕ್ಯಾರೆಕ್ಟರ್. ಸೊ ಇವಾಗ ಸೊ ಪರ್ಸೆಂಟೇಜ್ ಎಸ್ ಯೂಸ್ ಮಾಡ್ಬೇಕು, ಪರ್ಸೆಂಟೇಜ್ ಎಸ್ ಯೂಸ್ ಮಾಡ್ಬೇಕು ಬಿಕಾಸ್ ಇಟ್ಸ್ ಎ ಸ್ಟ್ರಿಂಗ್. ಸೊ ನೋಡೋಣ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಎಕ್ಸಿಕ್ಯೂಟ್ ಮಾಡಿ. ಬಿಕಾಸ್ ನೀವು ವೆನ್ ಎವರ್ ಯು ಡಿಕ್ಲೇರ್ ಎ ಕ್ಯಾರೆಕ್ಟರ್ ಅರೇ, ಯು ಹ್ಯಾವ್ ಟು ಸ್ಪೆಸಿಫೈ ಎ ಲೆಂತ್, ಗೊತ್ತಾಯ್ತಲ್ಲ. ನೀವು ಇಲ್ಲಿ ನೋಡ್ಬೋದು ಕ್ಯಾರೆಕ್ಟರ್ ಸ್ಟ್ರಿಂಗ್ ನ ನೀವು ಲೆಂತ್ ಸ್ಪೆಸಿಫೈ ಮಾಡಬೇಕು. ಲೆಂತ್ ಸ್ಪೆಸಿಫೈ ಮಾಡಾದ್ಮೇಲೆ ನೀವು ಪರ್ಸೆಂಟೇಜ್ ಎಸ್ ಯೂಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಯು ಕ್ಯಾನ್ ಮೇಕ್ ಯೂಸ್ ಆಫ್ ದಿಸ್. ಅಂದ್ರೆ ನೀವು ಸ್ಟ್ರಿಂಗ್ ನ ಅಕ್ಸೆಪ್ಟ್ ಮಾಡಬೇಕು ಅಂದ್ರೆ ನೀವು ಪರ್ಸೆಂಟೇಜ್ ಎಸ್ ಯೂಸ್ ಮಾಡಬೇಕು, ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಈ ರೀತಿ ನೀವು ಸ್ಕ್ಯಾನ್ ಎಫ್ ಫಂಕ್ಷನ್ ನ ಯೂಸರ್ ಇಂದ ಒಂದು ಇನ್ಪುಟ್ ಅಕ್ಸೆಪ್ಟ್ ಮಾಡೋದಕ್ಕೆ ಯೂಸ್ ಮಾಡಬೇಕು. ಸ್ಕ್ಯಾನ್ ಎಫ್ ಮತ್ತೆ ಪ್ರಿಂಟ್ ಎಫ್ ಒಂದು ಪ್ರೀಡಿಫೈನ್ಡ್ ಫಂಕ್ಷನ್, ಇದೆರಡನ್ನು ಕಾಂಬಿನೇಷನ್ ಅಲ್ಲಿ ಯೂಸ್ ಮಾಡೋದ್ರಿಂದ ನಿಮ್ಗೆ ಇಂಟ್ರಾಕ್ಟಿವ್ ಪ್ರೋಗ್ರಾಮ್ ನ ನೀವು ಡೆವಲಪ್ ಮಾಡಬಹುದು. ದಟ್ಸ್ ಆಲ್ ಫಾರ್ ಟುಡೇಸ್ ವಿಡಿಯೋಸ್ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಕನ್ನಡದಲ್ಲಿ ಸಿ ಪ್ರೋಗ್ರಾಮಿಂಗ್ ಸೀರೀಸ್ ಆಫ್ ರಿಲೇಟೆಡ್ ವಿಡಿಯೋಸ್ಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವ ಟಾಪಿಕ್ ರಿಲೇಟೆಡ್ ವಿಡಿಯೋಸ್ ಬೇಕು ಅಂತ ನನಗೆ ಈ ವಿಡಿಯೋ ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ದಟ್ ನಾನು ಆ ಟಾಪಿಕ್ ರಿಲೇಟೆಡ್ ವಿಡಿಯೋಸ್ ನ ನಿಮ್ಗೋಸ್ಕರ ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್, ಧನ್ಯವಾದಗಳು.